ಇವತ್ತಿನ ವ್ಲಾಗಿಗೆ ಸ್ವಾಗತ. ನೋಡಿ ಯಾವ ಥರ ಮಂಜು ಕವಿದ ವಾತಾವರಣ ಉಂಟು ಅಂತ. ಬೆಳಗ್ಗೆ ಈಗ ಒಂದು ಸಾಧಾರಣ 7 ಗಂಟೆ ಹೊತ್ತು. ನಾನು ಸಹ ಕಾಲೇಜಿಗೆ ಹೋಗ್ಲಿಕ್ಕೆ ಈಗ ರೆಡಿ ಆಗಿದ್ದೇನೆ, ಇನ್ನೇನೀಗ ಹೊರಡುದು ಮನೆಯಿಂದ. ಹಾಗೆ ಇಲ್ಲಿ ಅಮ್ಮ ಉಂಟಲ್ಲ, ಮನೆ ಸುತ್ತಮುತ್ತ ಎಲ್ಲ ಕ್ಲೀನ್ ಮಾಡಲಿಕ್ಕೆ ಅಂತ ಹೊರಟಿದ್ದಾರೆ. ಮರದ ಬಜ ಎಲ್ಲ ಬಂದು ಈ ಥರ ಇಲ್ಲಿ ಕೂತಿರ್ತದೆ ನೋಡಿ, ಹಾಗೆ ಅದನ್ನೆಲ್ಲ ಗುಡಿಸಿ ಕ್ಲೀನ್ ಮಾಡಿ ತೆಗೆಯುವುದು. ಈಗ ಉಂಟಲ್ಲ ಇಲ್ಲಿ ನಾಯಿಗುಡಿದು ಕೆಲಸ ಆಗ್ತಾ ಉಂಟು. ಈಗ ಏನಾಗ್ತಿರೋದು ಅಂದರೆ ವೆಲ್ಡಿಂಗ್ ಕೆಲಸ. ಅಲ್ಲಿ ನಾಯಿಗುಡಿಗೆ ಬಾಗಿಲುಂಟಲ್ಲ, ಅದು ರಸ್ಟ್ ಬಂದು ಹಾಳಾಗಿತ್ತು. ಹಾಗೆ ಅದಕ್ಕೆ ಈಗ ಒಂದು ಇಲ್ಲಿರುವಂತಹದ್ದೇ ಕೆಲವು ಹಳತ್ತು ಸುಮಾರು ಇತ್ತಲ್ಲಿ ರಾಡ್ಗಳೆಲ್ಲ ಕಬ್ಬಿಣಂತ, ಹಾಗೆ ಅದನ್ನು ಇಲ್ಲಿಗೆ ಕೊಟ್ಟು ವೆಲ್ಡಿಂಗ್ ಮಾಡಿಸೋದು. ಆಗ ವೆಲ್ಡಿಂಗ್ ಕೆಲಸ ಎಲ್ಲ ಆಗ್ತಾ ಉಂಟು. ಹಾಗೆ ಇವತ್ತು ರಾತ್ರಿ ಈಗ ನಾವು ಉಂಟಲ್ಲ ಪೇಟೆಗೆ ಹೋಗ್ತಾ ಇದ್ದೇವೆ, ಪುತ್ತೂರಿಗೆ ಹೋಗ್ತಾ ಇರೋದು. ಕೆಲವೊಂದು ಐಟಮ್ ಎಲ್ಲ ಆಗಬೇಕಿತ್ತು, ಹಾಗೆ ಹೋಗ್ತಾ ಇರೋದು. ಹಾಗೆ ಇಲ್ಲಿ ಪುತ್ತೂರಲ್ಲಿ ಒಂದು ಕಡೆ ಇದು ಸಾರ್ವಜನಿಕ ಸತ್ಯನಾರಾಯಣ ಪೂಜೆ ಆಗ್ತಾ ಇತ್ತು. ಹಾಗೆ ಫುಲ್ಲು ಗೌಜಿಯಲ್ಲಿ ಫುಲ್ಲು ಆಗ್ತಾ ಇತ್ತು ನೋಡಿ. ಹಾಗೆ ಒಂದು ಸಣ್ಣ ವೀಡಿಯೋ ಕ್ಲಿಪ್ ತೆಗೆದೆ ಇಲ್ಲಿ. ಬಲ್ಬು ತೆಕ್ಕೊಂಡೋಗ್ಲಿಕ್ಕೆ ಅಂತ ಬಂದದಾಯ್ತಾ. ನಮ್ಮದು ಎದುರು ಅಂಗಳದ ಬಲ್ಬು ಸಣ್ಣ ಮನೆಯ ಒಳಗೆ ಹಾಕುವಂಥದ್ದನ್ನು ಈಗ ಹಾಕಿಕೊಂಡುಂಟು. ಹಾಗೆ ಇಲ್ಲಿಂದ ತೆಕ್ಕೊಳ್ಳೋ ಅಂತ ಬಂದದ್ದು. ಈಗ ಸ್ಟ್ರೀಟ್ ಲೈಟ್ನಾಗಿರೋದು ಚಂದ ಅಂಗಳಡಿ ಬೆಳಕು ಬರುವಂಥದ್ದು. ಹಾಗೆ ನೋಡಿ ಅಲ್ಲಿ ಮಾತಾಡ್ತಾ ಇದ್ದಾರೆ, ಬಿಲ್ ಅಮೌಂಟ್ ಕೊಟ್ಟು ಮಾತಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಮಗ ನಿಂತುಕೊಂಡಿದ್ದಾನೆ. ಇವರು ಇವತ್ತು ಬಂದದಾಯ್ತಾ. ಹಾಗೆ ಊರಿಗೆ ಮಾಡಿದೊಂದು ಉಪನಯನ ಉಂಟು ನಮ್ಮ ಮನೆಯಲ್ಲಿ, ಅಲ್ಲಿ ಊರಲ್ಲಿ. ಹಾಗೆ ಅದಕ್ಕೆ ಹೋಗ್ಲಿಕ್ಕೆ ಅಂತ ಅವರು ಇವತ್ತು ಬಂದದ್ದು. ಈಗ ಇವತ್ತು ಬೆಳಿಗ್ಗೆ ಬಂದಿದ್ದಾರೆ. ತೋರಿಸ್ತೇನೆ, ಅವರಿಗೆ ಗೊತ್ತಿಲ್ಲ ವಿಡಿಯೋ ಮಾಡ್ತಾ ಇರೋದು. ಆದಿ ನೋಡಿ, ಮಗ ಬಂದ. ಮಗನನ್ನು ಕರ್ತದ್ದು ಅವನಿಗೆ ಗೊತ್ತೇ ಇಲ್ಲ ವಿಡಿಯೋದ. ನಾವು ಮನೆಗೆ ಲೈಟ್ ಹಾಕ್ಬೇಕಿತ್ತು ಆಯ್ತಾ, ಅಂಗಳಕ್ಕಾಗಲಿಕ್ಕೆ. ಹಾಗೆ ಒಂದು ಲೈಟ್ ತಗೊಳ್ಳಿಕ್ಕೆ ಅಂತ ಬಂದದ್ದು. ಹಾಗೆ ತಗೊಂಡಾಯ್ತು, ಪೇಮೆಂಟ್ ಹಾಕ್ಕೊಂಡು ಅಪ್ಪ ಇದ್ದಾರೆ ಆಯ್ತಾ. ಹೇಳಿದೆ ಇವರು ಮಾತಾಡ್ಲಿಕ್ಕೆ ಕೂತ್ರೆ ಇನ್ನು ಲೇಟ್ ಆದ್ರೂ ಗೊತ್ತಾಗ್ಲಿಕ್ಕಿಲ್ಲ. ಅವರು ತುಂಬಾ ಮಾತಾಡ್ತಾ ಕೂತ್ಕೊಳ್ತಾರೆ ಅಲ್ಲಿ. ಹಾಗೆ ಇದು ಮತ್ತೊಂದು ದಿನ. ಈಗ ನಾನಿಲ್ಲಿ ನಾಯಿಗುಡಿದ ವೀಡಿಯೋ ಎಲ್ಲ ಪ್ರೊಸೆಸ್ ಉಂಟಲ್ಲ, ಬೇರೆ ಬೇರೆ ದಿನ ಆದ ವಿಷಯವನ್ನೆಲ್ಲ ಒಟ್ಟಿಗೆ ಈ ವಿಡಿಯೋದಲ್ಲಿ ಹಾಕ್ತಾ ಇರೋದು. ಹಾಗೆ ಇದನ್ನದೇ ನೋಡಿ, ವೆಲ್ಡಿಂಗ್ ಕೆಲಸ ಎಲ್ಲ ಆಗಿ ಸಾರಣ ಎಲ್ಲ ಆಗಿ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ಉಂಟಲ್ಲ ಅಮ್ಮ ಬಂದು ಬಿಟ್ಟು ಇಲ್ಲಿ ಪಾಲಿಶ್ ಎಲ್ಲ ಮಾಡ್ತಾ ಇದ್ದಾರೆ ಆ ಕಬ್ಬಿಣಕ್ಕೆ. ಕೆಲವು ಕಡೆ ಎಲ್ಲ ಸ್ವಲ್ಪ ರಫ್ ಇರುವ ಜಾಗಕ್ಕೆ ಅಪ್ಪ ಬಂದು ಅದಕ್ಕೆ ಪ್ರೈಮರ್ ಕೊಡ್ತಾ ಇದ್ದಾರೆ. ಎಂಥ ಯೆಲ್ಲೋ ಕಲರ್ ಪ್ರೈಮರ್ ಅದು. ಅವತ್ತೆಲ್ಲ ರೆಡ್ ಆಕ್ಸೈಡ್ ಬರ್ತಿತ್ತು, ಇದು ಯೆಲ್ಲೋ ಕಲರ್ ಇದಿದೆ. ಹಾಗೆ ಅದನ್ನೆಲ್ಲ ಕೊಟ್ಟದು ಮಾಡ್ತಾ ಇದ್ದಾರೆ. ಇದು ಕೊಟ್ಟ ಆಮೇಲೆ ಇದರ ನಂತರ ಪೇಂಟ್ ಕೊಡ್ಲಿಕ್ಕೆ ಇರೋದು. ಹಾಗೆ ಇಲ್ಲಿನುಂಟಲ್ಲ ಈಗ ನೋಡಿ, ಮರ ಎಲ್ಲ ಹೋಗ್ತಾ ಉಂಟು. ಒಂದೊಂದೇ ಅಕೇಶ ಮರಗಳಿರೋದು. ಎಂಥ ವಿಷಯ ಅಂದರೆ ಅಲ್ಲಿ ಹತ್ತಿರದ ಮನೆಯವರಿಗೆ ಉಂಟಲ್ಲ, ಹೊಸ ಮನೆ ಆಗಿದೆ, ಅಲ್ಲಿ ಇನ್ನೊಂದು ಮನೆ ಉಂಟು, ಆಗಿದೆ ಕೆಲಸ. ಹಾಗೆ ಅವರು ನಮ್ಮ ಸೈಡಿಂದ ಕರೆಂಟ್ ವಯರ್ ಕೇಳಿದ್ರು, ಅಂದರೆ ಎಂಥ ಕರೆಂಟ್ ಲೈನ್ ಎಳಿಲಿಕ್ಕೆ ಅಂತ. ಹಾಗೆ ಲೈನ್ ಮ್ಯಾನ್ ಸಹ ಕರ್ಕೊಂಡು ಬಂದಿದ್ರು. ಹಾಗೆ ವಿಷಯ ಎಂತ ಆಯಿತು ಅಂದರೆ, ಲೈನ್ ಮ್ಯಾನ್ಗಳು ಹೇಳಿದರು, ಇದು ನೀವು ಮರಗಳನ್ನು ಇದನ್ನೆಲ್ಲ ಕಡಿಬೇಕಾಗುತ್ತೆ, ಆಮೇಲೆ ಎಳಿಬೋದಷ್ಟೇ, ಇಲ್ಲಾಂದರೆ ತುಂಬ ಮರಗಳಿತ್ತು ನೋಡಿ. ಹಾಗೆ ಅದು ಅಕೇಶ ಮರಗಳು. ಹಾಗೆ ಅದನ್ನೆಲ್ಲ ಈಗ ಕಡಿಲಿಕ್ಕೆ ಒಪ್ಪಿ ಅವರು ಕಡಿತಾ ಇದ್ದಾರೆ, ಮನೆಯವರೇ ಕಡಿತಾ ಇರೋದು ಮರಗಳನ್ನು. ಹಾಗೆ ಇದೊಂದು ಈಗ ಕಡಿಯುವ ಕೆಲಸದಲ್ಲಿದ್ದಾರೆ, ಬಳ್ಳಿ ಕಟ್ಟಿ ಎಲ್ಲ ಆಗ್ತಾ ಉಂಟಲ್ಲಿ ವಿಷಯ ಕೆಲಸ ಅವರದ್ದು. ಇವರಿಲ್ವಾ ಆಗಾಗ ಬಾಯರಿಕೆ ಅಂತ ಒಳಗೆ ಹೋಗುವಂತ ಒಮ್ಮೆ ಹೇಳುದು.
ಹೋಗಿ ನೀ ಕುಡ್ದು ಬರೋದಲ್ಲಿ. ಒಮ್ಮೆ ಕಾಫಿ ಒಮ್ಮೆ ಅಂತ ಸೋಡಾ ತಕ್ಕೊಂಡು ಬಂದಿದ್ದೇವೆ, ಅದನ್ನು ಮಾಡಿ ಕುಡ್ದು ಬಂದದ್ದು. ನೋಡಿ ಈಗ ಕುಡ್ದು ಬಂದದ್ದು, ಈಗ ವಾಪಸ್ ಕುಡಿಬೇಕಂತೆ. ಹಾಗೆ ತಂಪುಂಟು ಇಲ್ಲಿದ್ರೆ ಅಡಿಯಲ್ಲಿ ಏನು ಕಷ್ಟ ಆಗೋದಿಲ್ಲ. ಹಾಗೆ ಈಗ ಇದು ಒಮ್ಮೆ ಪ್ರೈಮರ್ ಇಷ್ಟು ಕೊಟ್ಟಾಯ್ತು ಅಷ್ಟೇ. ಈ ಸೈಡೆಲ್ಲ ಬಾಕಿ ಇದೆ, ನಾನು ಪಾಲಿಷ್ ಮಾಡಿದೆ ಅಲ್ಲ, ಚಂದ ಇಲ್ಲದಿದ್ದರೆ ಹಿಡಿಬೇಕಲ್ಲ, ಹಾಗೆ ಅಷ್ಟಾಯಿತು. ಪ್ರೈಮರ್ ಕೊಟ್ಟಾಗಿದೆ. ಇನ್ನೀಗ ಪೇಂಟ್ ಕೊಡ್ಲಿಕ್ಕಂತ ನಾವೀಗ ಬೆಳಿಗ್ಗೆ ಹೊರಡ್ತಾ ಇದ್ದೇವೆ, ನಾನು ಮತ್ತು ಇವರು. ಫಸ್ಟ್ ಈ ಗುಡಿಗೆ ಕೊಡೋದಾಯ್ತು. ಇದೊಂದು ಸ್ವಲ್ಪ ದೊಡ್ಡ ಗೂಡು, ಇದರಲ್ಲಿ ಸಣ್ಣ ನಾಯಿ ಮರಿ ತರಲಿಕ್ಕೆ ಉಂಟು ನಮ್ಮಲ್ಲಿಗೆ, ಅದನ್ನು ಈ ಗೂಡಲ್ಲಿ ಹಾಕೋದು. ಅದರಲ್ಲಿ ನಮ್ಮ ಮುಂಚಿನ ನಾಯಿಯನ್ನು ಇಲ್ಲಿ ಹಾಗೆ ಅಂತ ಮಗ ಹೇಳಿದ್ದಾನೆ. ಅದಕ್ಕೆ ನಾನೀಗ ಫಸ್ಟ್ ಈ ಗೂಡಿಗೆ ಪೇಂಟ್ ಕೊಡೋದು, ದೊಡ್ಡ ಗೂಡಿಗೆ. ಇದೊಂದು ಸ್ವಲ್ಪ ದೊಡ್ಡದಿದೆ, ಅದರಿಂದ ನಾನು ಮತ್ತು ಇವರು ಉಂಟಲ್ವಾ ಹೋಗಿ ಅಡಿಕೆ ಸಸಿ ತೋಟದಲ್ಲಿ ಹಣ್ಣಾಗಿಕೊಂಡಿತ್ತು, ಅದನ್ನು ಹೆಕ್ಕುವ ಕೆಲಸ ಆಗೋದಕ್ಕೆ ಹೋಗಿ ಕೊಯ್ದುಕೊಂಡು ಬಂದದ್ದು. ನೋಡಿ ಇವರು ಒಂದು 2 ಗೊನೆ ಉಂಟಲ್ಲ ಅಲ್ಲಿ ಸೈಡಲ್ಲಿ ನಾವು ಇಟ್ಟಿದ್ದೇವೆ, ಅದನ್ನು ಹೋಗಿ ಈಗ ತೆಕ್ಕೊಂಡು ಬಂದು ಇಲ್ಲಿ ಹಾಕ್ತಾ ಇದ್ದಾರೆ, ಸಣ್ಣ ಗೊನೆ ಮಾತ್ರ. ಹಾಗೆ ನಾನು ಇಲ್ಲಿ ತೋರಿಸ್ತೇನೆ. ಅಲ್ಲಿ ಹೀಗೆ ಗೊನೆ ಇಟ್ಟುಕೊಂಡು ಬಂದಿದ್ದೇವೆ ಡಿಕ್ಕಿಯಲ್ಲಿ. ಮತ್ತು ಒಂದು 2 ಗೊನೆ ಅಡಿಕೆ ಗೋಣಿಯಲ್ಲಿ ಉಂಟು, ಅಲ್ಲಿ ಹೆಕ್ಕಿದ ಅಡಿಕೆ, ಕೊಯ್ದ ಅಡಿಕೆ ಹೀಗೆ ಉಂಟು ನೋಡಿ. ಈಗ ಖಾಲಿ ಮಾಡ್ತಾರೆ ಅವರು ನೋಡಿ. ತುಂಬ ಇಲ್ಲ ಅದರಲ್ಲಿ, ಡಿಕ್ಕಿ ಸಣ್ಣ ಅಲ್ಲ. ನೋಡಿ ಅಂಗಳಕ್ಕೆ ತಂದು ನಮ್ಮ ಸ್ಟೇಡಿಯಂ ಸ್ಟ್ರೀಟ್ ಲೈಟ್ ಅಂತ ಉಂಟಲ್ಲ ಅದನ್ನು ಹಾಕಿದ್ದೇವೆ. ಹಾಗೀಗ ನೋಡಿ ಅಂಗಳ ಭಯಂಕರ ಬ್ರೈಟ್ ಆಗಿ ಕಾಣ್ತದೆ. ಆ ಗೇಟ್ ತನಕ ಸಹ ಕರೆಕ್ಟ್ ಕಾಣ್ತದೆ. ಮೊಬೈಲ್ ವಿಡಿಯೋದಲ್ಲಿ ಅಷ್ಟು ಕರೆಕ್ಟ್ ಗೊತ್ತಾಗೋದಿಲ್ಲ. ಹಾಗೆ ನೋಡಿ ಇಲ್ಲಿ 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 ತೋರಿಸಿ ಲೈಟ್ ನೋಡಿ, ಫುಲ್ ಅಂಗಳ ಈಗ ಫುಲ್ ಬ್ರೈಟ್. ಇದು ಯಾವುದು ಫಿಲಿಪ್ಸ್ ಯಾವ ಕಂಪನಿ? ಹೆವೆಲ್ಸ್ ಅಲ್ಲ, ಹೆವೆಲ್ಸ್ ಕಂಪನಿದು 30 ವ್ಯಾಟ್ ಬಲ್ಬ್ ಆಯ್ತಾ. ಅದು ಒಂಥರ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ಉಂಟು, ಫುಲ್ ಅಂಗಳ ಕವರ್ ಆಗ್ತದೆ ನಿಮಗೆ. ಭಾರಿ ಒಳ್ಳೆದುಂಟು ಲೈಟ್. ತೋರಿಸ್ತೇನೆ ನಿಮಗೆ ಅಂಗಳದ ಈ ಬದಿಯಿಂದ. ನೋಡಿ ಎಕ್ಕೆಸಿಸಿ ಈ ಗಿಡ ಯಾವ ತರ ಕಾಣ್ತಾ ಇದೆ ನೋಡಿ. ಫುಲ್ ಹೊಡೆದು ಲೈಟ್ ಹೊಡೆದೊಳ್ಳೆ ಪ್ರಕಾಶದಲ್ಲಿ ಫುಲ್ ಬ್ರೈಟ್. ಇಲ್ಲ ಇದ್ರೆ ಆಗ ಸಹ ನಾವು ಅಂಗಳದ ಬಿಡೋದು. ಈಗ ಕತ್ಲೆ ನೋಡಿ, ಈಗ ನೋಡಿ ಹೂವೆಲ್ಲ ನೋಡಿ ಇಲ್ಲಿ ಹೇಗೆ ಬ್ರೈಟ್ ಕಾಣ್ತದೆ. ಹಗಲು ಡೇ ಲೈಟಿನಷ್ಟು ಬ್ರೈಟ್ ಉಂಟು, ಅಷ್ಟು ಚಂದ ಕಾಣ್ತದೆ ಮಾತ್ರ. ಈ ಕಡೆ ಸ್ವಲ್ಪ ಮೊಬೈಲಲ್ಲಿ ಲೈಟ್ ಕ್ಯಾಪ್ಚರ್ ಮಾಡೋದಿಲ್ಲ, ಕಣ್ಣಿಗೆ ಮಾತ್ರ ಒಳ್ಳೆ ಬ್ರೈಟ್ ಉಂಟು ನೋಡಿ. ಈಗ ಹೇಗೆ ಕಾಣ್ತದೆ ಈ ಸೈಡಿಂದ ಅಂತ. ಹಾಗೆ ಇಲ್ಲಿ ನಮ್ಮ ನಾಯಿಗೂಡು ಸಹ ಈಗ ಸ್ವಲ್ಪ ಕೆಲಸ ಆಗಿದೆ ಆಯ್ತಾ, ಪೇಂಟ್ ಇದು. ಅದನ್ನು ಸಹ ಅಲ್ಲಿಗೂ ಸಹ ಒಂದು ಲೈಟ್ ವ್ಯವಸ್ಥೆ ಎಲ್ಲ ಮಾಡಿದ್ದೇವೆ, ಅದನ್ನು ಸಹ ಮತ್ತೆ ತೋರಿಸ್ತೇನೆ. ಮತ್ತೆ ಬೇರೆ ಎಂಥದ್ದು ಅಲ್ಲಿ ಸಹ ನೋಡಿ ಈ ಕಡೆ ಕಾಣ್ತಾ ಉಂಟಲ್ಲ ಹೂವಲ್ಲಿ, ಅಲ್ಲಿಗೆ ಸಹ ನಾವು ಹೋಗುವ ದಾರಿಗೆ ಸಹ ಒಂದು ಲೈಟ್ ಅಲ್ಲಿ ಮೇಲೆ ಹಾಕಿದ್ದೇವೆ, ಹೂವಲ್ಲಿ ಕಾಣ್ತಾ ಇದೆಯಲ್ಲ ಹಾಗೆ ಅದು ಸಹ ಒಂದು ವ್ಯವಸ್ಥೆ ಆಗಿದೆ. ನಾಯಿಗೂಡಿನ ಲೈಟ್ ಹಾಕುವ. ಈಗ ನಮ್ಮ ನಾಯಿಗೂಡಿನ ಕೆಲಸ ಇಷ್ಟ ಆಗಿದೆ ನೋಡಿ. ಈಗ ಇನ್ನು ಪೇಂಟಿಂಗ್ ಕೆಲಸ ಎಲ್ಲ ಆಗಲಿಲ್ಲ, ಈಗ ನೈಟ್ ತನಕ ಆಗಿದೆ ನಮಗೆ ಅದರ ಕೆಲಸ. ಸ್ವಲ್ಪ ಡೋರಿಗೆ ಅದರ ಎಂಥ ಮೆಶ್ ಎಲ್ಲ ಉಂಟಲ್ವಾ, ಅದಕ್ಕೆ ಕೊಡುವಾಗ ನೋಡಿ ಕಲರ್ ಈ ಸಲ ಚೇಂಜ್ ಕೊಟ್ಟಿದ್ದೇವೆ. ಯಾವಾಗಲೂ ಒಂದೇ ಕಲರು ಇತ್ತು, ನಾವು ಎಲ್ಲಿಗೆ ಇದ್ರೂ ಬ್ಲ್ಯಾಕ್ ಮತ್ತು ರೆಡ್ ಈ ಥರ ಕೊಡ್ತಾ ಇದ್ದೇವೆ, ಅಲ್ಲೋ ಈ ಥರ ಎಲ್ಲ. ಸಲ ನೋಡಿ ಮೆಟಲ್ ಪ್ರೈಮರು ಕೊಟ್ಟು ಪಾಲಿಷ್ ಮಾಡಿ ಮೆಟಲ್ ಪ್ರೈಮರ್ ಕೊಟ್ಟು ಈ ಪೇಂಟ್ ಕೊಟ್ಟದ್ದು ನೋಡಿ. ಇನ್ನೂ ಉಂಟು, ಕಂಪ್ಲೀಟ್ ಆಗಲಿಲ್ಲ. ಅದರ ಸೈಡಿಗೆಲ್ಲ ಕೊಡ್ಲಿಕ್ಕೆ ಉಂಟು ಇನ್ನು ನೋಡಿ, ಸಿಮೆಂಟಿಗೆಲ್ಲ ಕೊಟ್ಟಾಗಲಿಲ್ಲ. ಹಾಗೆ ಇಲ್ಲಿ ಸಾರಣೆಯಾದ ಜಾಗಕ್ಕೆಲ್ಲ ನಾನು ಇದು ಎಂತ ವೈಟ್ ಸಿಮೆಂಟ್ ಎಲ್ಲ ಕೊಟ್ಟದ್ದು ನೋಡಿ. ಇಲ್ಲಿ ಹೊಸ ಸಾರಣೆಯಾದಲ್ಲಿಗೆಲ್ಲ ಹೀಗೆ ಕೊಟ್ಟದ್ದು. ಸ್ವಲ್ಪ ಇಲ್ಲಿ ಕೆಳಗಡೆಗೂ ಕೊಟ್ಟಿದ್ದೇನೆ, ಅಲ್ಲೆಲ್ಲ ಕಪ್ಪಿತ್ತು, ಅದಕ್ಕೆ ಪೇಂಟ್ ನೀಟು ಬರುದಿಲ್ಲ ಅಲ್ಲ ಪೇಂಟ್ ಕಲರ್, ಅದಕ್ಕೋಸ್ಕರ ಅಲ್ಲಿಗೂ ಸಹ ಕೊಟ್ಟಿದ್ದೇನೆ. ಅದರಲ್ಲಿ ಒಳಗೆಯದ್ದೆಲ್ಲ ಉಜ್ಜಿ ತೆಗಿಬೇಕಷ್ಟೆ, ಅದೆಲ್ಲ ಹೋಗ್ತದೆ. ಅದು ನೈಸ್ ಸಾರಣೆ, ಆದ ಕಾರಣ ಅದು ನಿಲ್ಲುವುದಿಲ್ಲ ಅಲ್ಲಿ. ನಾನಾಗ ಮುಟ್ಟಿ ನೋಡುವಾಗ ನೋಡಿ ಅಲ್ಲಿ ಪ್ಯಾಚ್ ಆಗಿದೆ ನೋಡಿ, ಅದೆಲ್ಲ ಹೋಗ್ತದೆ. ಹಾಗೆ ಅದನ್ನೆಲ್ಲ ಉಜ್ಜಿ ತೆಗೀತೇನೆ ಇನ್ನೀಗ ಕೊಡುವಾಗ ಅಲ್ಲಿಗೆ. ಹಾಗೆ ಚಂದ ಕಾಣ್ತದೆ ಆಯ್ತಾ. ಈಗ ಇಲ್ಲಿಗೆ ಒಂದು ಲೈಟಿನ ವ್ಯವಸ್ಥೆ ಮಾಡಿದ್ದೇವೆ ನೋಡಿ, ಅಂದ್ರೆ ನೈಟ್ ಏನಾದ್ರೂ ಬೇಕಾದ್ರೆ ಇಲ್ಲಿ ಬರುವಾಗ ನೋಡ್ಲಿಕ್ಕೋಸ್ಕರ. ಅಲ್ಲಿಂದ ಅಲ್ಲಿಗೆ ತೆಗೆದು ರಿಪೇರಿ ಮಾಡಿದ್ದ ಆ ಜಾಗವನ್ನು, ಪೈಪ್ ಎಲ್ಲ ತೆಗೆದು. ಹಾಗೆ ಹೇಗಾಗಿದೆ ಅಂತ ಹೇಳಿ ಆಯ್ತಾ. ಗೂಡು ಚಂದ ಕಾಣ್ತದೆ ನಮ್ಗೆ ನೋಡುವಾಗ. ಇಲ್ಲಿ ಮಗ ಹೇಳುದು ಇಲ್ಲಿ ನಮ್ಮ ಮನೆಯಿಂದ ಚಂದ ಉಂಟು ನಾಯಿಗೂಡ.
ಹಾಗೆ ಇಲ್ಲಿ ಸ್ವಲ್ಪ ಉಂಟಲ್ಲ ಗ್ರೇ ಕಲರ್ ಪೇಂಟು ಒಂದು ಸ್ವಲ್ಪ ಬಾಕಿ ಆಯಿತು, ಮತ್ತೆ ಎಂತ ಮಾಡೋದು ಒಂದು ಹಾಗೆ ಬಾಗಿಲುಂಟಲ್ಲ ಇದು ಸಹ ನಾವು ಮೊನ್ನೆ ಕೆಲಸ ಮಾಡಿದ್ವು, ಅದಕ್ಕೆ ಕೊಟ್ಟು ಅದರ ಬಾರ್ಡರಿಗೆ ಈ ಥರ ಒಂದು ಆ ಗ್ರೇ ಕಲರ್ ಕೊಟ್ಟು ಒಂದು ಸೋಲಾರ್ ಅಂತ ಸುಮ್ಮನೆ ಒಂದು ಬರೆದೆ. ಮತ್ತು ಇಲ್ಲಿ ನೋಡಿ, ಇಲ್ಲಿ ಕೆಳಗೆ ಇದು ತೆಂಗಿನ ಮರದಾಗ ಒಂದು ಚಿತ್ರ ಬಿಡಿಸಿದೆ ಸುಮ್ಮನೆ, ಆಗ ಅಲ್ಲಿಗೆ ಅದು ಪೇಂಟ್ ಸಹ ಮುಗೀತು. ಇವರು ನಗಾಡ್ತಾ ಇದ್ದಾರೆ, ಎಂತ ಮರ ನಿಂದು ಹೀಗೆ ಸಣ್ಣ ಮಕ್ಕಳಾಗೆ ಅಂತ. ಪೇಂಟಿಂಗ್ ಕೆಲಸ ಮಾಡ್ತಾ ಇದ್ದೇವೆ ಆಯ್ತಾ. ನೋಡಿ ಇಲ್ಲೀಗ ಟೆರಾಕೋಟ್ ಕೊಡ್ತಾ ಇದ್ದೇವೆ. ಈಗ ನಾನು ಹೊರಗೆ ಬಂದೊಂದು ವಿಡಿಯೋ ಮಾಡುವಂತ ಹೊರಟದ್ದು, ಕಾಣ್ತಾ ಇಲ್ಲ, ಬಿಸಿಲಾಯ್ತಾ ತುಂಬ. ನೋಡಿ ಈ ಸೈಡ್ ಕೊಟ್ಟಾಗಿದೆ, ಒಂದೇ ಕೋಟ್ ಕೊಡೋದು ಸಾಕಿಷ್ಟು ಚಂದ ಕಾಣ್ತದೆ. ಈಗ ಇನ್ನು ಕೆಳಗೆ ಗ್ರೇ ಕಲರ್ ಕೊಡೋದಾಯ್ತಾ. ಹಾಗೆ ಇಲ್ಲಿ ಒಳಗೆ ಫಸ್ಟ್ ಮೇಲೆ ಕೊಡೋದಿದ್ರೆ ಆಮೇಲೆ ಅದು ಕೆಳಗೆ ಬಿದ್ದರೆ ಅದಕ್ಕೆ ವಾಪಸ್ ಪೇಂಟ್ ಕೊಡಬೇಕಾಗ್ತದಲ್ಲ, ಅದಕ್ಕೋಸ್ಕರ ಮೇಲೆ ಕೊಟ್ಟು ಇನ್ನು ಕೆಳಗೆ ಗ್ರೇ ಕಲರ್ ಕೊಡುವ ಕೆಲಸ ಮಾಡೋದು. ಆಮೇಲೆ ಹೊರಗಿನ ರೌಂಡ್ ಇಲ್ಲಿಗೂ ಸಹ ಹಾಗೆ ಕೆಳಗೆ ಟೆರಾಕೋಟ್ ಕೊಡೋದು, ಮೇಲೆ ಗ್ರೇ ಕೊಡೋದು. ಅಂದರೆ ನೀರೆಲ್ಲ ತಾಗಿ ಗಲೀಜಾಗ್ತದಲ್ಲ, ಅದಕ್ಕೆ ಆ ಜಾಗಕ್ಕೆ ಈ ಕೆಳಗಿನ ಜಾಗಕ್ಕೆ ಟೆರಾಕೋಟ್ ಸಾಕು. ಅಲ್ಲಿ ಒಂದು ರಜಾ ಓರೆ ಆಯ್ತಾ, ಹೂವಲ್ಲಿ ಆ ಮೂಲೆ ಹೂವಲ್ಲಿ ಅಲ್ಲ ಅಲ್ಲ ಉದ್ದುದಲ್ಲ ಪೇಂಟ್ ಹೌದು. ಆಯ್ತು, ಹಾಗೆ ನಾವಿನ್ನೀಗ ಮುಗಿಸಿದ ಮೇಲೆ ನಾನು ತೋರಿಸ್ತೇನೆ. ಹಾಗೆ ನೋಡಿ ನಾಯಿ ಗೂಡು ರೆಡಿ ಆಗಿದೆ. ನಾಯನ್ನು ಕೂಡ ಗೂಡೊಳಗೆ ಹಾಕಿದ್ದೀನಿ. ನಾಯಿಗೆ ಹಾಕಿದಾಗ ಖುಷಿ ಆಯ್ತು ತುಂಬ, ಯಾವ ಜಾಗಕ್ಕೆ ಬಂದಿನಿ ಅಂತ ಆಯ್ತು, ಆ ಥರ ಆಗಿದೆ. ಸೆಕೆಂಡ್ ಕೊಟ್ಟಿಗೆ ಬೆಳಗ್ಗೆ ಕೊಟ್ಟದಷ್ಟೇ. ನೋಡಿ ಅಲ್ಲಿ ಪೇಂಟ್ ಇದೆ, ಕರಡಿಗೆ ಕಾಣ್ಬೋದು ನಿಮಗೆ. ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ ನಾಯಿಗೂಡು. ಉಂಟಲ್ಲ ಇಲ್ಲಿ ಸ್ವಲ್ಪ ಇದಕ್ಕೂ ಸಹ ಪೇಂಟ್ ಕೊಟ್ಟೆ, ಇದೆರಡಕ್ಕೆ ಮತ್ತು ಅದರ ಕಾಲಿಗೆ ಸಹ ಪೆಂಪು ಶೆಡ್ಡಿನ ಇದ್ರದ್ದು ಅದೇ ಟೆರಾಕೋಟ ಕಲರ್ ಅದನ್ನೇ ಕೊಟ್ಟದು. ಹಾಗೆ ನಾಯಿಗೆ ಉಂಟಲ್ಲ ಇಲ್ಲೀಗ ಮೊದಲು ಬಂದಿತ್ತು ನೋಡಿ ಕೆಳಗೆ, ಹಾಗೆ ಸ್ವಲ್ಪ ಯಾವ ಜಾಗ ಅಂತ ಆಶ್ಚರ್ಯ ಆಯ್ತು ಆಗ ಗುಡಿಗೆ ಹಾಕಿದಾಗ. ಇಲ್ಲಿ ಸಹ ಹಾಗೆ ಇದು ಸ್ವಲ್ಪ ಎತ್ತರ ಆಗಿದೆ, ಇಲ್ಲಿಗೆ ಒಂದು ತಂದು ಕಲ್ಲಿಡಬೇಕಷ್ಟೇ, ಇಲ್ಲದ್ರೆ ಬೇರೆ ನಾಯಿ ತಂದರೆ ಅದಕ್ಕೆ ಹತ್ತಲಿಕ್ಕೆ ಕಷ್ಟ ಆಗ್ಬೋದು. ಮತ್ತುಂಟಲ್ಲ ಅದಕ್ಕೆ ಇದೊಂದು ಯಾವತ್ತಿಗೂ ಮರಿಲೇ ಇಲ್ಲ, ಎಷ್ಟೊತ್ತಿಗೂ ಫ್ರೀ ಇರುವಾಗ ಇಲ್ಲಿ ಹೊರಗೆ ತಲೆ ಹಾಕಿ ಉಂಟಲ್ಲ ಇದನ್ನು ನೋಡೋದು, ಆಮೇಲೆ ಇದನ್ನು ಹೀಗೆ ದುಡ್ತದೆ, ಆಮೇಲೆ ಕಾಲು ಹಾಕಿ ಅದನ್ನು ಅದುವೇ ಹೀಗೆ ಮಾಡಿ ತೆಗೆಯುವುದಾಯ್ತಾ. ಈಗ ಸಾಕು, ಅದು ಹೀಗೆ ಇಟ್ಟಿದ್ದೆ, ಅದನ್ನು ಅದೇ ದುಡ್ಡಿಷ್ಟು ಮಾಡಿ ಇಟ್ಟಿತ್ತು. ನಾವು ಅದಕ್ಕೆ ಈ ಥರದ್ದೊಂದು ವ್ಯವಸ್ಥೆ ಮಾಡಿದ್ದೇವೆ. ಇದಕ್ಕೆ ಈಗ ಸ್ವಲ್ಪ ಪಾಲಿಶ್ ಎಲ್ಲ ಆಯಿತು, ಒಂದು ಪೇಂಟ್ ಕೊಡಬೇಕಷ್ಟೇ ಇನ್ನು, ಆಮೇಲೆ ಅದನ್ನು ಹೀಗೆ ಹಾಕಿಡೋದು. ನೋಡಿ ಬೆಳಗ್ಗೆ ಒಂದು ಸಂಜೆ ಒಂದು 2 ಹೊತ್ತು ಬಿಡೋದು, ಗೂಡಲ್ಲಿ ಏನು ಗಲೀಜು ಮಾಡಲಿಕ್ಕೆ ಬಿಡಲಿಕ್ಕಿಲ್ಲ. ನೋಡಿ ಜಿಂಜು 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 ಜಿಂಜು. ಹಾಗೆ ಇಲ್ಲಿಗೆ ಈ ವ್ಲಾಗನ್ನು ಮುಗಿಸ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹತ್ರದಲ್ಲೇ ಇರೋ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೇವೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. It's not a game, it's a rap.